ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ರಚನಿ ಎಕ್ಸ್ಪ್ರೆಸ್ ಚಾನಲ್ ನೋಡ್ತಾ ಇದ್ದೀರೋ, ಇನ್ನು ರಚನಿ ಎಕ್ಸ್ಪ್ರೆಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಮಿಸ್ ಮಾಡ್ತೀವಿ. ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ ಫ್ರೀ ಆಗಿ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಸೊ ದಟ್ ನಾನು ಅಪ್ಲೋಡ್ ಮಾಡೋ ಹೊಸ ಇಂಟ್ರೆಸ್ಟಿಂಗ್ ಸ್ಟೋರೀಸ್ನ ಫಸ್ಟ್ ನೀವೇ ನೋಡ್ಬೋದು. ಮೂಗಿನೊಳಗೆ ಸಣ್ಣಗೆ ಇರಿಟೇಷನ್, ನಂತರ ಅಕ್ಷಿ, ಹಾಗೆ ಸೀನುವಾಗ ಕಣ್ಣಿನೊಳಗೆ ಇದ್ದಕ್ಕಿದ್ದ ಹಾಗೆ ಮಿಂಚಿನಂತೆ ಬೆಳಕು ಬಂದಂತಹ ಅನುಭವವಾಗಿದ್ಯಾ? ಹೀಗಾಗಿದ್ರೂ ಹೆಚ್ಚು ಟೆನ್ಷನ್ ಪಡೋದೇನ್ ಬೇಡ. ಸೀನ್ದಾಗ ತಲೆಯೊಳಗೆ ಒತ್ತಡ ಸೃಷ್ಟಿಯಾಗುತ್ತೆ. ಇದರಿಂದ ಕಣ್ಣಿನೊಳಗೆ ಸೂಕ್ಷ್ಮ ಪದರ ರೆಟಿನಾದ ಮೇಲೆ ಪ್ರೆಷರ್ ಬೀಳುತ್ತೆ. ಹೀಗೆ ಆದಾಗ ಮೆದುಳು ರೆಟಿನಾಗೆ ನೀಡೋ ಸಂಜ್ಞೆಯ ನಡುವೆ ಬೆಳಕು ಮಿನುಗಿದಂತಾಗುತ್ತೆ. ಈ ಥರದ ಅನುಭವ ಸಡನ್ ಆಗಿ ಮಲಗಿದಾಗ್ಲೂ ಕೆಲವರಿಗೆ ಆಗತ್ತೆ. ಇದರಿಂದ ರಕ್ತದೊತ್ತಡದಲ್ಲೂ ಇಳಿಕೆಯಾಗಬಹುದು. ಮೆದುಳಿಗೆ ಆಮ್ಲಜನಕದ ಸಪ್ಲೈ ನಿಧಾನವಾಗಬಹುದು. ಹೀಗಾದ್ರೆ ವೈದ್ಯರನ್ನ ಕಾಣೋದು ಒಳಿತು. ಹೀಗಾದಾಗ ಮೈಗ್ರೇನ್ ಬರೋ ಸಾಧ್ಯತೆ ಹೆಚ್ಚಿರುತ್ತೆ. ರೆಟಿನಾದಲ್ಲೂ ಸಮಸ್ಯೆ ಕಾಣಿಸ್ಕೊಳ್ಬಹುದು. ಓಕೆ ಫ್ರೆಂಡ್ಸ್, ಈ ರೀತಿ ಏನಾದ್ರು ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಿದೆ ಅಂತ ಮಿಸ್ ಮಾಡದೆ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಅನುಕೂಲ ಆಗುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಥ್ಯಾಂಕ್ ಯು.